ನಮಸ್ಕಾರ. ನಾನು ಡಾಕ್ಟರ್ ಮೋಹನ್ ಶೆಣೆ, ದಿವಂಗತ ಅಡ್ಡಾರ್ ಗೋಪಾಲಕೃಷ್ಣ ಶೆಣೆಯವರ ಮಗ. ನಾನು ರಿಟೈರ್ಡ್ ಪೆಥಾಲಜಿಸ್ಟ್. ಈಗ ನಾನು ಸಿನಿಮಾ ಮಾಡುವುದನ್ನು ಹವ್ಯಾಸವಾಗಿ ಇಟ್ಟುಕೊಂಡಿದ್ದೇನೆ. ಇವತ್ತು ನಾನು ನಿಮಗೆ ನನ್ನ ಇತ್ತೀಚೆಗಿನ ಸಿನಿಮಾ ನಟರಾಜನಾದ ಕೃಷ್ಣ ಎಂಬ ಸಿನಿಮಾವನ್ನು ತೋರಿಸುತ್ತೇನೆ. ಒಂದೇ ಒಂದು ಜಾತಕ ಕೊಡ್ತಿದ್ದೆ. ಆ ಜಾತಕದಲ್ಲಿ ಹತ್ತು ಪ್ರಶ್ನೆ, ಆ ಎಂತ ಪ್ರಶ್ನೆಗಳು, ಸಾಮಾನ್ಯವಾದ ಪ್ರಶ್ನೆಗಳು, ಇವುಗಳ ಒಂದು ಹತ್ತು ಪ್ರಶ್ನೆ ಕೊಡ್ತೇನೆ. ಆ ಹತ್ತು ಪ್ರಶ್ನೆ ನೀವು ಎಂಟು ಪ್ರಶ್ನೆ ನೀವು ಕರೆಕ್ಟ್ ಉತ್ತರ ಕೊಟ್ಟರೆ, ಯಾವುದೇ ಜ್ಯೋತಿಷ್ ಕೊಟ್ಟರೆ, ಅವನಿಗೆ 10 ಲಕ್ಷ ರೂಪಾಯಿ ಕೊಡ್ತಾನೆ ಅಂತ ಚಾಲೆಂಜ್ ಹಾಕಿದ್ದೀನಿ. 10 ಲಕ್ಷ ರೂಪಾಯಿ ತಗೊಂಡು ಹೋಗ್ಬೋದು ನೀವು ಜ್ಯೋತಿಷನ. 8 ಪ್ರಶ್ನೆ ಕರೆಕ್ಟ್ ಉತ್ತರ ಕೊಟ್ಟರೆ ಸಾಕು ನೀವು. ನನ್ನ ಪ್ರಶ್ನೆಗಳು ಯಾವುದು ಅಂತಹ ಅಸಾಮಾನ್ಯದ ಪ್ರಶ್ನೆ, ಸಾಮಾನ್ಯ ಪ್ರಶ್ನೆ. ಈವರೆಗೂ ಒಬ್ಬನೇ ಒಬ್ಬ ಜ್ಯೋತಿಷನನ್ನ 10 ಪ್ರಶ್ನೆಯನ್ನು ಚಾಲೆಂಜ್ ಮಾಡಲಿಕ್ಕೆ ಇವರೆಗೂ ಬರಲಿಲ್ಲ. ಇದೆಲ್ಲಕ್ಕಿಂತ ಸ್ವಾರಸ್ಯವಾದ ವಿಚಾರ ಅಂತ ಹೇಳಿದ್ರೆ 2001 ಇದು ಬಿಡುಗಡೆ ಮಾಡಿದಾಗ, ಇದನ್ನು ಬಿಡುಗಡೆ ಮಾಡಿದ್ದು ನಮ್ಮ ಆಗಿನ ಮಿನಿಸ್ಟರ್ ಆಗಿದ್ದಂತಹ ಪ್ರೊಫೆಸರ್ ಬಿ ಕೆ ಚಂದ್ರಶೇಖರ್. ಆ ನಂತರ ನಮ್ಮ ವಿಚಾರವಾದಿ ಆದಂತಹ ಡಾಕ್ಟರ್ ನರಸಿಂಹಯ್ಯ ಅವರು ಕೂಡ ಬಂದಿದ್ದಾರೆ. ಹಾಗೆ ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ಹಾಗೆ ವೈಸ್ ಚಾನ್ಸಲರ್ ಆದಂತಹ ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆದಂಥ ಡಾಕ್ಟರ್ ಚಂದ್ರಶೇಖರ್ ಶೆಟ್ಟಿಯನ್ನು ಅವರು ನನ್ನ ಕ್ಲಾಸ್ಮೇಟ್ ಆಗಿದ್ದರು. ನಾನು ಕೋಟೇಶ್ವರ ಹೈಸ್ಕೂಲ್ನಲ್ಲಿ ಒಟ್ಟಿಗೆ ನಾವು ಎಸ್ ಎಲ್ ಸಿವರೆಗೆ ಕಲಿಸಿದಾಗ ನನ್ನ ಕ್ಲಾಸ್ಮೇಟ್ ಆಗಿದ್ದರು. ಅವರು ಕೂಡ ಇಲ್ಲೆಲ್ಲ ಬಂದುಬಿಟ್ಟು ಈ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಮಾಡಿದ ನಂತರ ಈ ಪುಸ್ತಕವನ್ನು ನಾನು 2001 ಉಡುಪಿಯಲ್ಲಿ ಜ್ಯೋತಿಷ ಅಖಿಲ ಭಾರತ ಜ್ಯೋತಿಷ ಸಮ್ಮೇಳನ ನಡೆಯಿತು. ಸುಮಾರು 500-600 ಜನ ಜ್ಯೋತಿಷ ಬಂದಿದ್ದರು. ಅದನ್ನು ನಡೆಸಿದಂಥವರು ಉಡುಪಿಯ ಸ್ವಾಮಿಯಜಿ ಆದಂತಹ ಪೇಜಾರ್ಸಿ. ಅವ್ರ ಬಗ್ಗೆ ನನಗೆ ಒಳ್ಳೆಯ ಅಭಿಪ್ರಾಯ ಇದೆ. ಅವರು ಕೂಡ ನಮ್ಮದೊಂದು ಶಾಲೆಯ ಒಂದು ಬಿಡುಗಡೆ ಶಾಲೆಯ ಒಂದು ಫಂಕ್ಷನಿಗೆ ಅವರನ್ನು ಕರೆದಿದ್ದೆ ನಾನು ಇಲ್ಲಂತ ಅಂತ ಈ ಪುಸ್ತಕವನ್ನು ಕಳಿಸ್ಬಿಟ್ಟು ಇದನ್ನು ನೀವು ನಿಮ್ಮ ಸಭೆಯಲ್ಲಿ ಹೇಳಿ, ಇದಕ್ಕೆ ಯಾರು ಚಾಲೆಂಜ್ ಮಾಡೋರಿದ್ರೆ ನಾನು ಕಳಿಸ್ಕೊಡಿ, ಅಥವಾ ನನ್ನ ಪುಸ್ತಕವೇ ತಪ್ಪು ಇದು ಸರಿ ಇಲ್ಲ ಅನ್ನೋದ್ರೆ ಅದನ್ನು ಕೂಡ ನೀವು ಡಿಸ್ಕಷನಲ್ಲಿ ಮಾಡಿಬಿಟ್ಟು ಬೇಕಾದ ಪತ್ರಿಕೆಯಲ್ಲಿ ಬಿಡುಗಡೆ ಮಾಡಿ ನಿಮ್ಮ ಹೇಳಿಕೆಗಳನ್ನು ಅಂತ ಕೊಟ್ಟರೆ, ನೀ ಅಥವಾ ನಿಮ್ಮಲ್ಲಿ ಇರುವಂಥ ಯಾವುದೇ ಅಲ್ಲಿ 500 ಜ್ಯೋತಿಷಿಗಳಲ್ಲಿ ಯಾರು ಇಲ್ಲಿ ಬಂದುಬಿಟ್ಟು ನನ್ನ ಚಾಲೆಂಜ್ ಮಾಡಿ 10 ಲಕ್ಷ ರೂಪಾಯಿ ತಗೊಂಡು ಹೋಗ್ಬೋದು ಅಂತ ಹೇಳಿದ್ರೆ ಅವ್ರಿಗೆ ಯಾವ ಥರದ ಉತ್ತರವೂ ನನಗೆ ಬರಲಿಲ್ಲ. ಈ ಪುಸ್ತಕಕ್ಕೆ ಭಾಳಷ್ಟು ಜನರ ಸಪೋರ್ಟ್ ಭಾಳಷ್ಟು ಬಂದಿದೆ, ಭಾಳಷ್ಟು ಖರ್ಚಾಗಿದೆ. ಅದಲ್ಲದೆ ಈ ಪುಸ್ತಕಕ್ಕೆ 2-3 ಪ್ರಶಸ್ತಿ ಕೂಡ ಆಗಿರ್ಕಕ್ಕೆ ಬಂದಿದೆ. ಕುವೆಂಪು ಪ್ರಶಸ್ತಿ, ಆ ಥರದ ನಮ್ಮ ಡಾಕ್ಟರ್ ನರಸಿಂಹ ಪ್ರಶಸ್ತಿ, ಕನ್ನಡ ಪರ ಸಾಹಿತ್ಯ ಪ್ರಶಸ್ತಿ ಇದೆಲ್ಲ ಬಂದಿದೆ. ಕೇವಲ ಫೋನಲ್ಲಿ ಮಾಡಿದರೆ ಯಾರೋ ಒಬ್ರು ಒಬ್ಬರಲ್ಲ ಕೆಲವರೆಲ್ಲ, ಏನ್ರಿ ನಟರಾಜನ ನೀವು ಹೌದು ನಿಮ್ಮ ಜ್ಯೋತಿಗೆ ಸವಾಲು ಹಾಕಿದ್ದಾರೆ ಅಂತ 10 ಲಕ್ಷ ರೂಪಾಯಿ, ಏನು ಗೊತ್ತೆ ನಿಮ್ಮ ಬದನೇಕಾಯಿ ಜ್ಯೋತಿಷ್ಯ ಅಂತ ನನಗೆ ಹೇಳಿದವರು ಇದ್ದಾರೆ. ಆವಾಗ ನಾನು ಸ್ವಾಮಿ ನನಗೆ ಬದನೇಕಾಯಿ ಜ್ಯೋತಿಷ ಏನು ಗೊತ್ತಿಲ್ಲ, ನೀವು ಮಹಾ ಜ್ಯೋತಿಷಿಗಳು ಗೊತ್ತಿಲ್ಲ ಅನ್ನೋದಕ್ಕೆ ನಾನು ಗೊತ್ತುಪಡಿಸಲಿಕ್ಕೋಸ್ಕರ ಚಾಲೆಂಜ್ ಮಾಡಿದ್ದೀನಿ. ನೀವು ಮಹಾ ಜ್ಯೋತಿಷ ಗೊತ್ತಿದ್ದಂಥವರು ನೀವು ಈ ನಮ್ಮ ಚಾಲೆಂಜನ್ನು 10 ಲಕ್ಷ ರೂಪಾಯಿ ಚಾಲೆಂಜನ್ನು ಸ್ವೀಕರಿಸಿಬಿಟ್ಟು ನನ್ನಿಂದ 10 ಲಕ್ಷ ರೂಪಾಯಿ ಪಡ್ಕೊಂಡು ಹೋಗ್ಬೋದು ನೀವು ಗೆದ್ದು ಅಂತ ಹೇಳಿ, ಹಾಗಲ್ಲರಿ ಹೀಗಲ್ಲರಿ ಅಂತ 100% ಹಾಕ್ತಾ ಇದ್ರು. ಅವ್ರಿಗೆ ಗೊತ್ತಾ, ಬಿ ವಿ ರಾಮನ್ ಗೊತ್ತಾ, ಅವ್ರಿಗೆ ಗೊತ್ತಾ, ಆಶಾ ಪರಾಶರ ಗೊತ್ತಾ, ಇವ್ರಿಗೆ ಗೊತ್ತಾ ಅಂತ. ಕಡೆಗೆ ಅವರೆಲ್ಲ ಪ್ರಶ್ನೆಗಳೇ ಅವ್ರಿಗಿಂತ ಹೆಚ್ಚಾಗಿ ಉತ್ತರ ಹೇಳಿದಾಗ ಕೊನೆಗೆ ತಡೆದಾಗಿಬಿಟ್ಟು ಹೇಳ್ತಿದ್ರು. ಅಲ್ಲ, ನಮಗಿಂತ ಹೆಚ್ಚು ನಿಮ್ಮ ಜ್ಯೋತಿಷ್ಯ ಗೊತ್ತಿದೆ, ಆಗಿರುವಾಗ ನೀವು ಜ್ಯೋತಿಷ್ ಸುಳ್ಳು ಅಂತ ಹೇಳ್ತೀರಿ. ನಿಮಗಿಂತ ಹೆಚ್ಚು ಜ್ಯೋತಿಷ್ಯ ಗೊತ್ತಿದ್ರಿಂದಲೇ ಜ್ಯೋತಿಷ್ ಸುಳ್ಳು ಅಂತ ಹೇಳಲಿಕ್ಕಾಗತ್ತೆ. ನಮ್ಮ ಜ್ಯೋತಿಷ್ಯ ಗೊತ್ತಿದ್ರೆ ಸುಳ್ಳನ್ನು ಹೇಳಿದ್ರೆ ನೀವು ಬಿಡ್ತೀರಾ ಅಂತಲ್ಲ ಅಂತ ಹೇಳಿದಾಗ ತಣ್ಣಗಾಗಿದ್ರು. ಯಾವಾಗಲೂ ಈವರೆಗೂ ಒಬ್ರು ಕೂಡ ಚಾಲೆಂಜ್ ಮಾಡಲಿಕ್ಕೆ ಬರಲಿ. ಇದಾದ ನಂತರ ನನಗೊಂದು ಅನಿಸ್ತು, ದೇವರು ಅಂದ್ರೆ ಏನು ಅಂತ. ಒಂದೊಂದು ಧರ್ಮದಲ್ಲಿ 100 ಕಲ್ಪನೆಗಳಿವೆ ದೇವರ ಬಗ್ಗೆ, ಅನೇಕ ರೀತಿಯ ಕಲ್ಪನೆ. ದೇವರು ಅಂದ್ರೆ ಯಾರು, ದೇವರು ಅಂದ್ರೆ ಹೀಗೆ, ದೇವರು ಅಂದ್ರೆ ಹಾಗೆ, ಒಂದು ಕಾನ್ಸೆಪ್ಟ್ ಇದೆ ದೇವರು ಎಲ್ಲಿದ್ದಾನೆ ಎನ್ನುವ ಬಗ್ಗೆ. ಪ್ರಾಚೀನ ಕಾಲದಲ್ಲಿ ದೇವರ ಬಗ್ಗೆ ನಾವು ಹುಡುಕಾಟ ಮಾಡ್ತಾ ಇದ್ದೀವಿ, ಆದ್ರೆ ಯಾರಿಗೂ ದೇವರು ಸಿಗ್ಲಿಲ್ಲ, ಯಾರು ಪ್ರತ್ಯಕ್ಷ ಕಂಡಿಲ್ಲ. ಮಾತ್ರ ಆದ್ರೆ ನಿಜವಾಗಿ ದೇವರನ್ನು ಕಂಡವರಾಗಲಿ, ದೇವರು ಈ ತರ, ದೇವರು ಹೀಗಿದ್ದಾನೆ ಅಂತ ಹೇಳಿದರಾಗಲಿ, ಹಿಂದಿನ ಯಾವುದೇ ಮಹಾತ್ಮನಿಂದ ಇವತ್ತಿನವರೆಗೂ ಕೂಡ ಯಾವುದೇ ಒಬ್ಬ ಆಚಾರ್ಯರಿಗಾಗಲಿ, ಮಹಾತ್ಮರಿಗಾಗಲಿ, ಮತಸ್ಥಾಪಕರಾಗಲಿ ಹೇಳಲಿಕ್ಕೆ ಸಾಧ್ಯವಾಗಲಿಲ್ಲ, ತೋರಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಯಾವುದೇ ಒಂದು ಧರ್ಮವು ದೇವರು ಅಂದ್ರೆ ಯಾವುದು ಅಂತ ಎಲ್ಲ ಜನರಿಗೂ ಸಮಂಜಸವಾಗಿ ಹೇಳುವಂತಹ ಒಂದು ಸ್ಥಿತಿಯೊಳಗೆ ಯಾರೂ ಇಲ್ಲ, ಭ್ರಮೆಯಲ್ಲಿದ್ದಾರೆ. ಆದ್ರಿಂದಾಗಿ ಹಾಗಾದ್ರೆ ದೇವರು ಏನು ಅಂತ ಅದ್ರ ಬಗ್ಗೆ ವಿಚಾರ ಮಾಡಬೇಕು ಅಂತ ವೈಜ್ಞಾನಿಕವಾದ ಅನೇಕ ಚಿಂತನೆಯನ್ನು ನಾನು ಮಾಡಿದೆ. ಹಾಗಾಗಿ ಈ ದೇವರು ಎನ್ನುವಂತಹ ದೇವರು ಸಮಗ್ರ ಚಿಂತನೆ ಅಂತ 400 ರೂಪಾಯಿ ಒಂದು ಪುಸ್ತಕ ಬಂದಿದೆ. ಇದರೊಳಗೆ ಎಲ್ಲ ಧರ್ಮದ ವಿಚಾರಗಳಿವೆ. ದೇವರ ಬಗ್ಗೆ ಏನು ಹೇಳ್ತವೆ, ದೇವರು ಅಂದ್ರೆ ಯಾರು, ದೇವರಿಗಿರುವಂತಹ ಗುಣಗಳೇನು, ಅರ್ಹತೆಗಳೇನು, ದೇವರ ಸ್ಥಾನ ಏನು, ಇವುಗಳೆಲ್ಲ ಬಗ್ಗೆ ಒಬ್ಬೊಬ್ಬರು ಒಂದೊಂದು ಧರ್ಮ ಒಂದೊಂದು ರೀತಿಯಲ್ಲಿ ಹೇಳ್ತಾರೆ. ಹಾಗಾಗಿ ಆ ಧರ್ಮಗಳು ದೇವರಂದ್ರೆ ಏನು ಅಂತ ಹೇಳಿಬಿಟ್ಟು, ದೇವರ ಕ್ವಾಲಿಫಿಕೇಶನ್ ಏನು ಅಂತ ಹೇಳಿಬಿಟ್ಟು,
ಅವರೇ ಹೇಳಿದಂತಹ ದೇವರ ಒಂದು ಅಸ್ತಿತ್ವದ ಬಗ್ಗೆ, ದೇವರ ಅರ್ಹತೆಯ ಬಗ್ಗೆ ಹೇಳಿದ್ದೇನು, ಅದು ಯಾವುದೂ ಕೂಡ ಪ್ರೂವ್ ಮಾಡಲಿಕ್ಕಾಗದೆ ಫೇಲಿಯರ್ ಹೇಗಾಗಿದೆ ಅದು? ಅವರ ಒಂದು ಧಾರ್ಮಿಕತೆಯ ಧಾರ್ಮಿಕ ಗ್ರಂಥಗಳಲ್ಲಿ ಅದನ್ನು ಪ್ರೂವ್ ಪಡಿಸಲು ಸಾಧ್ಯ ಹಾಗಾಗಲಿಲ್ಲ. ಹೇಗೆ ಪ್ರತಿಯೊಂದು ಧರ್ಮದವರು ತಾವು ದೇವರೊಂದು ಹೇಳುವುದನ್ನು ಹೇಳುವಂತಹ ಅಭಿವ್ಯಕ್ತಿಯನ್ನು ದೇವರು ಅಂತ ಹೇಳಿಕೊಳ್ಳಿಕ್ಕೆ, ಅದನ್ನು ಪ್ರೂವ್ ಪಡಿಸ್ಕೊಳ್ಳಿಕ್ಕೆ, ಸಿದ್ಧ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಗಿದೆ, ಫೇಲಿಯರ್ ಆಗ್ತಾರೆ ಅನ್ನೋ ಏನೋ ಒಂದು ವಿಚಾರ ಅಂತ ಹೇಳಿಬಿಟ್ಟು, ದೇವರು ಈ ವಿಶ್ವ ಹೇಗೆ ಕ್ರಿಯೇಟ್ ಆಯಿತು, ಈ ವಿಶ್ವ ಕ್ರಿಯೇಟ್ ಆಗಲಿಕ್ಕೆ ಕಾರಣಗಳೇನು, ವಿಶ್ವದಲ್ಲಿ ಯಾವ ಶಕ್ತಿಗಳಿವೆ, ಈ ಭೌತಿಕ ಶಕ್ತಿ ಹೇಗೆ ಇಲ್ಲಿ ಉತ್ಪನ್ನವಾಗಿಬಿಟ್ಟು ಈ ವಿಶ್ವದ ಕ್ರಿಯೇಷನ್ ಆಯಿತು ಎನ್ನುವ ಬಗ್ಗೆ ಬಹಳ ಒಂದು ಸುಂದರವಾಗಿ ಇದನ್ನು ನಾನು ಒಂದು ಪ್ರಯೋಗಾತ್ಮಕವಾಗಿ ಅನೇಕ ವೈಜ್ಞಾನಿಕ ಕಾರಣಗಳಿಂದ ಶಾಸ್ತ್ರೀಯ ಕಾರಣಗಳನ್ನು ಕೂಡ ತೋರಿಸ್ಬಿಟ್ಟು ಬಹಳಷ್ಟು ಇದಕ್ಕೂ ಬಹಳ ಜನರಿಂದ ಓದಿದವರೆಲ್ಲ ಎಂತೆಂತಾದ ಜನರೆಲ್ಲ ಓದಿದವರ ಬಹಳಷ್ಟು ಅಪ್ರಿಷಿಯೇಟ್ ಮಾಡಿ ನೂರಾರು ಪತ್ರಗಳು ನನಗೆ ಬಂದಿದೆ ಅಪ್ರಿಷಿಯೇಟ್. ಇವೆರಡು ಪುಸ್ತಕಕ್ಕೆ ಬಹಳಷ್ಟು ಜನರು ಮೆಚ್ಚಿದ್ದಾರೆ, ಬಹಳಷ್ಟು ನನಗೆ ಪತ್ರಗಳು ಬರ್ತದೆ ಮೆಚ್ಚುಗೆ ಬರ್ತದೆ. ಅದಲ್ಲದೆ ಇದು ಬರೆದ ನಂತರ ನನಗೆ ಇವೆರಡು ಪುಸ್ತಕದ ಮೇಲೆ ಭಾಷಣ ಮಾಡಿದೆ, ಕರ್ನಾಟಕದಾದ್ಯಂತ ನೂರಾರು ಕಡೆ ನಾನು ಭಾಷಣ ಮಾಡಿದ್ದೇನೆ, ಈ ದೇವರ ಬಗ್ಗೆ ಆಗಲಿ, ಇದ್ರ ಬಗ್ಗೆ ಆಗಲಿ, ಜ್ಯೋತಿಷ್ಯ ಬಗ್ಗೆ, ವಾಸ್ತು ಇವುಗಳ ಎಲ್ಲ ಇವುಗಳ ಬಗ್ಗೆ ಅಂದರ್ಥಾತ್ ಅವ್ರು ಹೇಗೆ ಅವೈಜ್ಞಾನಿಕವಾದ ವಿಚಾರಗಳ ಬಗ್ಗೆ ನನಗೆ ಅನೇಕ ಕಡೆ ಭಾಷಣಗಳನ್ನೆಲ್ಲ ಕರೆದಾರೆ, ಒಂದು ಭಾಷಣ ಮಾಡಿದ್ದಾರೆ. ಭಾಷಣ ಮಾಡೋಕ್ಕಿಂತ ಮೊದಲು ನಾನು ಹೇಳುವುದಷ್ಟೇ, ಅವ್ರಿಗೆ ಪತ್ರ ಬರೀತಿದ್ದೇನೆ, ನಿಮ್ಮ ಊರಿನಲ್ಲಿ ಭಾಷಣ ಮಾಡೋಕ್ಕೆ ನಾನು ಬರುವಕ್ಕಿಂತ ಮೊದಲು ನಿಮ್ಮೂರಲ್ಲಿರುವಂತಹ ಜ್ಯೋತಿಷಿಗಳಿಗೆ, ನಿಮ್ಮೂರಲ್ಲಿರುವಂತಹ ಮಹಾಪಂಡಿತರುಗಳಿಗೆ, ವೇದ ಪುರಾಣ ಶಾಸ್ತ್ರ ಕಲಿತಂಥವ್ರು ಅವರನ್ನು, ನಿಮ್ಮೂರಲ್ಲಿರುವಂತಹ ವಾಸ್ತುಶಿಲ್ಪ ತಜ್ಞರು ಇವರನ್ನೆಲ್ಲ ನನ್ನ ಸಭೆಗೆ ಕರೀಬೇಕು. ಕರೆದು ಬಿಟ್ಟು ಅವರು ನನಗೆ ಪ್ರಶ್ನೆ ಹಾಕಲಿ, ನಾನು ಅದಕ್ಕೆ ನನಗೆ ಸಾಧ್ಯ ಇರೋ ಉತ್ತರವನ್ನು ಕೊಡ್ತಾರೆ. ಆ ಪ್ರಶ್ನೆಯಲ್ಲಿ ನನಗೆ ಉತ್ತರ ಕೊಡಲ ಆಗದೆ ಅವರು ನನ್ನನ್ನು ಗೆದ್ದರೆ ನಾನು ಅವ್ರಿಗೆ ಶರಣಾಗ್ತಾನೆ. ಯಾಕಂದರೆ ನನ್ನ ಉದ್ದೇಶ ಸತ್ಯ ಸಂಶೋಧನೆ ವಿನ ಯಾರನ್ನು ಅವಲೇನ ಮಾಡುವುದು, ನಮ್ಮ ಹಿಂದಿನ ಧರ್ಮವನ್ನು ನಿಂದನೆ ಮಾಡುವ ಉದ್ದೇಶ ನೀನು ಮಾಡುವುದೂ ಇಲ್ಲ. ನಾನು ಯಾವುದು ನನ್ನ ಧರ್ಮ ಎಲ್ಲ ಪ್ರತಿಯೊಂದು ಧರ್ಮಕ್ಕೆ ಗೌರವವನ್ನು ಕೊಟ್ಟೇ ಕೊಡ್ತಾರೆ. ಆದರೆ ಒಂದು ಸತ್ಯಶೋಧನೆ ನನ್ನ ಮುಖ್ಯ, ಹಾಗಾಗಿ ವಸ್ತುನಿಷ್ಠವಾದ ಸತ್ಯಶೋಧನೆಗೆ ನನ್ನ ಇದೆ. ಹಾಗಾಗಿ ಇವತ್ತು ದೇವರು ಇದ್ದಾನೆ ಅಂತ ಯಾರು ನನಗೆ ಪ್ರೂವ್ ಮಾಡೋದಿದ್ದಾರೆ, ಇವತ್ತು ಜ್ಯೋತಿಷ್ಯವು ನೂರಕ್ಕೆ ನೂರಕ್ಕೆ ಸತ್ಯ, ಅದು ವಿಜ್ಞಾನ ಅಂತಾದರೆ ಅಥವಾ ವಾಸ್ತು ಸಂಪೂರ್ಣವಾಗಿ ವಿಜ್ಞಾನ ಅದರಂತೆ ನಡೀತದೆ ಅಂತ ನನಗೆ ಒಂದು ಮನವರಿಕೆ ಮಾಡಿಕೊಳ್ಳುವಷ್ಟು ಶಕ್ತಿ ಯಾರಾಗಿದ್ದು ನನ್ನನ್ನು ಪರಿವರ್ತನೆ ಮಾಡೋದಿದ್ದರೆ ನಾನು ನಿಜವಾಗಿ ಅವರಿಗೆ ಶರಣಾಗ್ತೇನೆ. ಇದು ಜನರ ಮುಂದೆ ಇಟ್ಟಿದ್ದೇನೆ, ಇದಕ್ಕೆ ಬಹಳಷ್ಟು ಉತ್ತಮವಾದ ಪ್ರತಿಕ್ರಿಯೆ ಇದೆ. ಯಾರು ಇವರೆಗೂ ನನಗೆ ಬೈದು ಯಾರು ಇವರಿಗೆ ಪತ್ರ ಬರೀಲ್ಲ, ನಾನು ತಿಳ್ಕೊಂಡು ಯಾರು ಬೈತಾರ ಹೊಡಿತಾರೋ ಅಂತ. ಯಾಕಂದರೆ ಆ ಥರದಲ್ಲಿ ನಾನು ಯಾರನ್ನೂ ಕೂಡ ಕಂಡೆಮ್ ಮಾಡಿಲ್ಲ, ಇದರೊಳಗೆ ಯಾರು ಇದು ಮಾಡಿಲ್ಲ. ನನಗೆ ಅನಿಸುತ್ತೆ ಇಷ್ಟೆಲ್ಲ ವಿಚಾರಗಳನ್ನು ತಮ್ಮ ಮುಂದೆ ನಾನು ನಿಮಗೆ ಹೇಳಿದ್ದೀನಿ. ಇನ್ನೂ ಅನೇಕ ವಿಚಾರ ಹೇಳಬೇಕಾದ್ರೆ ಭಾಳಷ್ಟು ಇದೆ, ಇದನ್ನು ಹೇಳಬೇಕಾದ್ರೆ ಬರ್ತಾರೆ ಗಂಟೆ ಗಟ್ಟಲೆ ಇನ್ನೂ ಬೇಕಾಗಬಹುದು. ಆದ್ದರಿಂದಾಗಿ ಇಷ್ಟಕ್ಕೆ ನಾನಿಲ್ಲಿ ಮುಗಿಸ್ತೇನೆ. ನನ್ನ ಈ ಎಲ್ಲ ಒಂದು ಸಾಧನೆಗಳಿಗೆ ನಾನು ಹೇಳಬೇಕಾದ್ರೆ ನನ್ನ ಮನೆ, ನನ್ನ ಹೆಂಡತಿ, ನನ್ನ ಹೆಂಡತಿಯ ಒಂದು ಸಪೋರ್ಟು, ನನ್ನ ಮಗಳು ಕೂಡ, ನನ್ನ ಮಗಳು ಡಾಕ್ಟರ್ ಆಗಿದ್ದಾಳೆ ಹೋಗುತ್ತಲ್ಲ, ಆಗ ಅವಳು, ಅದೆಲ್ಲ ನನ್ನ ಹೆಂಡತಿ ತಮ್ಮಂದರು ಆದಂತಹ ಉಲ್ಲಾಸ, ಅಜಿತ ಎನ್ನುವಂಥವರು, ಈ ಮನೆಯವರೆಲ್ಲ ಎಲ್ಲಕ್ಕಿಂತ ಹೆಚ್ಚುವಾಗಿ ಅವರು ನನ್ನ ಮಾವ ಏನಿದ್ದಾರೆ. ಅವರು ಒಂದು 18 ವರ್ಷ ಹಿಂದೆ ತೀರಿ ಹೋದರು, 10 ವರ್ಷ ಆಯಿತು ಅವರು ಹೋಗಿ ಹೋದರು. ಅವರು ಕೂಡ ನನಗೆ ಈ ಒಂದು ವೈಚಾರಿಕ ವಿಚಾರ ಆದರೂ ಸ್ಫೂರ್ತಿಯಾಗಿದ್ದರು. ಇವರೆಲ್ಲ ಒಂದು ಮನೆ ಥರದ ಒಂದು ವಾತಾವರಣವೂ ಕಾರಣ. ಅದರಲ್ಲಿ ನಾನು ಓದಿದಂತಹ ಒಂದು ಪುಸ್ತಕಗಳು, ಈ ಪ್ರಯತ್ನಗಳು, ಸಾಧನೆಗಳು ಕಾರಣ ಅಂತ ನಾನು ಇಲ್ಲಿ ಹೇಳಿಬಿಟ್ಟು ಇಷ್ಟು ದೀರ್ಘವಾದ ಒಂದು ಈ ಒಂದು ವಿಚಾರಗಳನ್ನೆಲ್ಲ, ಜೀವನ ಮತ್ತು ವಿಚಾರಗಳನ್ನು ನೀವು ಚಿತ್ರೀಕರಿಸಿ ಇಷ್ಟು ನೀವು ಬಹಳಷ್ಟು ಪ್ರಯಾಸ ತಗೊಳ್ಳೋದಕ್ಕೆ ನಿಜವಾಗಿ ನಾನು ನಿಮಗೆ ಹೃತ್ಪೂರ್ವಕವಾಗಿ ನನ್ನ ಸಂಪೂರ್ಣವಾದ ಒಂದು ಧನ್ಯವಾದವನ್ನು, ನಿಮ್ಮ ವಂದನೆಯನ್ನು ಅರ್ಪಿಸ್ತೇನೆ. ನಮಸ್ಕಾರ.